ಇದು ಆಂಡಿಯನ್ ಕಾಡೋರ್, ವಿಶ್ವದ ಅತಿದೊಡ್ಡ ಹಾರುವ ಪಕ್ಷಿಗಳಲ್ಲಿ ಒಂದಾಗಿದೆ. ಇದು ದಕ್ಷಿಣ ಅಮೆರಿಕದ ಆಂಡೀಸ್ ಪರ್ವತ ಶ್ರೇಣಿಗಳಲ್ಲಿ ಕಂಡುಬರುವ ಒಂದು ವಿಶಿಷ್ಟ ರಣಹದ್ದು ಜಾತಿಯ ಪಕ್ಷಿ. ಈ ಪಕ್ಷಿ ಸುಮಾರು 15 kg ವರೆಗೆ ಭಾರ ಇರುತ್ತದೆ. ಅದರಿಂದಾಗಿ ಹಾರಲು ತೊಂದರೆಯನ್ನು ಅನುಭವಿಸುತ್ತದೆ. ಇದು ಪ್ರಮುಖವಾಗಿ ಸತ್ತ ಪ್ರಾಣಿಗಳ ಮಾಂಸವನ್ನು ತಿನ್ನುತ್ತದೆ. ಇದು ಪರಿಸರದ ಸ್ವಚ್ಛತೆಯನ್ನು ಕಾಪಾಡುವಲ್ಲಿ ಮುಖ್ಯ ಪಾತ್ರ ವಹಿಸುತ್ತದೆ. ಈ ಪಕ್ಷಿಗಳು ಕಾಡಿನಲ್ಲಿ ಸುಮಾರು 50 ವರ್ಷ ಮತ್ತು ಮಾನವನ ಆರೈಕೆಯಲ್ಲಿ 75 ವರ್ಷಗಳವರೆಗೆ ಬದುಕಬಲ್ಲವು. ಇದು ದಕ್ಷಿಣ ಅಮೆರಿಕದ ಆಂಡೀಸ್ ಒಂದು ಮೊಟ್ಟೆಯನ್ನು ಇಡುತ್ತವೆ. ಇದು ಬೋಲಿವಿಯಾ, ಚಿಲಿ, ಕೊಲಂಬಿಯಾ ಮತ್ತು ಇಕ್ವೆಡಾರ್ ದೇಶಗಳ ರಾಷ್ಟ್ರೀಯ ಪಕ್ಷಿಯಾಗಿದೆ. ದಕ್ಷಿಣ ಅಮೆರಿಕದ ಅನೇಕ ಬುಡಕಟ್ಟು ಜನರಿಗೆ ಇದು ಶಕ್ತಿ ಮತ್ತು ಸ್ವಾತಂತ್ರ್ಯ ಸಂಕೇತವಾಗಿದೆ. ಪ್ರಸ್ತುತ ಈ ಪಕ್ಷಿಗಳ ಸಂಖ್ಯೆ ಕ್ಷೀಣಿಸುತ್ತಿದ್ದು, ಇವುಗಳನ್ನು ಅಳಿವಿನಂಚಿನಲ್ಲಿರುವ ಜೀವಿಗಳ ಪಟ್ಟಿಗೆ ಸೇರಿಸಲಾಗಿದೆ. ಪ್ರಾಚೀನ ಇಂಕಾ ಸಂಸ್ಕೃತಿಯಲ್ಲಿ ಈ ಕಾಡೋರ್ ಪಕ್ಷಿಯನ್ನು ಸೂರ್ಯನ ದೂತನೆಂದು ಪೂಜೆ ಮಾಡಲಾಗುತ್ತಿತ್ತು.